ಕನ್ನಡ ಚಿತ್ರರಂಗದಲ್ಲಿ ಈಗ ಒಂದರ ಮೇಲೆ ಒಂದರಂತೆ ಬರೀ ಆಘಾತಕಾರಿ ಸುದ್ದಿಗಳೇ ಬರುತ್ತಿವೆ. ಚಿತ್ರರಂಗದ ಅನೇಕ ಕಲಾವಿದರನ್ನ ಕಳೆದುಕೊಂಡು ದುಃಖದಲ್ಲಿರುವಾಗ ಮತ್ತೊಂದು ಕೆಟ್ಟ ಸುದ್ದಿಯೊಂದು ಬಂದಿದ್ದು, ನಟ ದುನಿಯಾ ವಿಜಯ್ ಅವರ ತಂದೆ ಇನ್ನಿಲ್ಲ ಎಂಬುದಾಗಿ. ಹೌದು, ಸ್ಯಾಂಡಲ್ವುಡ್ ನಟ ದುನಿಯಾ ವಿಜಯ್ಗೆ ಮತ್ತೊಮ್ಮೆ ಆಘಾತವಾಗಿದೆ. ವಿಜಯ್ ಅವರ ತಂದೆ ರುದ್ರಪ್ಪ ಇಂದು ವಿಧಿವಶರಾಗಿದ್ದಾರೆ. ರುದ್ರಪ್ಪ ಅವರಿಗೆ 81 ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದ ರುದ್ರಪ್ಪ ಅವರನ್ನ ಕಳೆದ 2 ದಿನಗಳ ಹಿಂದೆಯಷ್ಟೇ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು. ಆದರೆ ಇಂದು ಮುಂಜಾನೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರನ್ನ ಎಳೆದಿದ್ದಾರೆ. ವಿಜಯ್ ತಂದೆ ರುದ್ರಪ್ಪ ಅವರನ್ನ ಆನೇಕಲ್ನ ಕುಂಬಾರಹಳ್ಳಿಗೆ ತೆಗೆದುಕೊಂಡು ಬಂದು ಅಲ್ಲಿಯೇ ಅಂತಿಮ ಕಾರ್ಯಗಳನ್ನ ಮಾಡುವುದಾಗಿ ನಟ ವಿಜಯ್ ತಿಳಿಸಿದ್ದಾರೆ. ನಟ ವಿಜಯ್ ಅವರಿಗೆ ಇದು 2ನೇ ಆಘಾತವಾಗಿದ್ದು, ಕಳೆದ ಜುಲೈ ತಿಂಗಳಲ್ಲಿ ತಾಯಿಯನ್ನ ಕಳೆದುಕೊಂಡಿದ್ರು. ಇದೀಗ ತಂದೆಯ ಸಾವು ಮತ್ತಷ್ಟು ದುಃಖವನ್ನ ತಂದಿದೆ. ಸಲಗ ಸಿನಿಮಾ ಸಕ್ಸಸ್ನ ಖುಷಿಯಲ್ಲಿದ್ದ ವಿಜಯ್ಗೆ ಇದು ನಿಜಕ್ಕೂ ಶಾಕ್ನ ಉಂಟು ಮಾಡಿದೆ. ತಂದೆ ತಾಯಿ ಇಬ್ಬರನ್ನ ಕಳೆದುಕೊಂಡು ನಟ ವಿಜಯ್ ಬಹಳ ದುಃಖದಲ್ಲಿದ್ದಾರೆ ಅಂತ ಕುಟುಂಬ ಮೂಲ ಮಾಧ್ಯಮಕ್ಕೆ ತಿಳಿಸಿದೆ. ರುದ್ರಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನೀವು ಕೂಡ ಅಗಲಿದ ರುದ್ರಪ್ಪ ಅವರಿಗೆ ಸಂತಾಪವನ್ನ ಸೂಚಿಸಿ ಕಮೆಂಟ್ ಮಾಡಿ. ಹಾಗೆ ಮಾಸ್ಟರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.